ಈ ಊರಿಯ ಗದ್ದೆಗಳಿಗೆ ಈ ಷಂಡ ಸಮಾಜದಲ್ಲಿ ಎದುರಿಗೆ ನಿಂತು ಮಾತನಾಡುವ ಧೈರ್ಯ ಭೂಭಾಗದಲ್ಲಿ ಯಾರೂ ಇಲ್ಲ. ಇವನು ಒಂದು ಸಾರಿ ಕಣ್ಣಿಟ್ಟ ಎಂದರೆ ಅವನೇ ಆಗಿರಲಿ. ಮನ್ಮಥನ ಮಧುಮಂಚದಲ್ಲಿ ನದಿ ಕ್ರೀಡೆ ಆಡಲೇಬೇಕು. ಹೀಗಿರುವಾಗ ನಾನು ಬಹಳ ದಿನಗಳಿಂದ ಸಂತು ಮಾಡಿ ಒಂದು ಹಾಕಿ ಬೇಟೆ ಬೇಕೆಂದಿರುವ ಹೊರಟ ಹಕ್ಕಿ ರಾಜನ ಹುಚ್ಚಿನ ಕೋಟೆಯಲ್ಲಿ ಭದ್ರವಾಗಿದೆ. ಆ ಹುಚ್ಚಿನ ಕೋಟೆಯನ್ನು ಚಿತ್ರ ಮಾಡಿ ರಾಯನ ಸೀತೆಯನ್ನು ಎಳೆದೊಯ್ದಂತೆ ನಾನು ಆ ಸವಿತವನ್ನು ಎಳೆದುಕೊಂಡು ಬರಲೇಬೇಕು. ಅಲ್ಲಿಯವರೆಗೆ ನನ್ನ ಮನಸ್ಸಿಗೆ ಸಮಾಧಾನ ದೊರಕದು. ಸೌಂದರ್ಯವತಿ ನೀನು ಸಕಲ ಜೀವರಾಶಿಗಳನ್ನು ಸೃಷ್ಟಿಸುವ ಸಕಲ ಜೀವರಾಶಿಗಳನ್ನು ಸೃಷ್ಟಿಸುವ ಆ ಬ್ರಹ್ಮದೇವರಿಗೂ ಸಹ ತಲೆ ಕೆಡಿಸಿಕೊಳ್ಳುವಂತಹ ನಿನ್ನ ಸೌಂದರ್ಯ ನಾಲಿಗೆ ಅವನು ಸೋಸುವಂತೆ ನಿನ್ನ ದೇಹದ ವಾಸನೆ ಸಹ ನಾಚಿ ಬಾಗುವಂತಹ ನಿನ್ನ ನಯನಗಳು ನಡೆಯುತ್ತಾ ಬಂದರೆ ಕೈಗೆತ್ತಿ ಕುಡಿಯುವ ನಲಿವುಗಳು ಕೂಡ ಸ್ಪಷ್ಟವಾಗುವ ನಿನ್ನ ನಡೆಗೆ ಹೀಗಿರುವಾಗ ನಿನ್ನ ವರ್ಣನೆಯನ್ನು ನನ್ನ ಪದ ಪುಂಜಗಳೇ ಸಾರವು. ಸುಡುತ್ತಿದೆ ನನ್ನೆದುರಲ್ಲಿ ಶೌರ್ಯ ತುಂಬಿಕೊಂಡಿರುವ ವಿರೋಧಿ ಶತ್ರುಗಳನ್ನು ನಾಶ ಮಾಡಿ ಬಡವರ ಅಂಗಳದಲ್ಲಿ ಭಯೋತ್ಪಾದಕನಾಗಿ ಮೆರೆಯುವ ಈ ಕನ್ವರ್ಲಾಲನೆಗೆ ಅಮಿತ ಬಡವನಾದರೂ ಅದಷ್ಟು ಬಿಗುಮಾನ. ಅಂದು ನಾನು ಊರಲ್ಲಿ ಒಬ್ಬನೇ ಅತ್ಯಾಚಾರಕ್ಕೆ ಕೈ ಹಾಕಿದ್ದನ್ನು ಕಂಡು ಸಾವಿರಾರು ಜನರ ಸಮೂಹದಲ್ಲಿ ಅವಮಾನ ಮಾಡಿದೆಯಲ್ಲ ಚೆಲುವೆ. ಇದು ಮರೆಯಲಾರದ ಸೇಡು. ಈ ಸೇಡಿನ ಪ್ರತ್ಯೋಪಕಾರಕ್ಕಾಗಿ ನಿನ್ನ ತುಂಬು ಗಲ್ಲದ ಮೇಲೆ ನನ್ನ ಸೇಡಿನ ಮುದ್ರೆ ಒತ್ತಿ ನಿನ್ನ ಸೌಂದರ್ಯವನ್ನು ಸವಿದಾಗಲೇ ಈ ಕನ್ವರ್ಲಾಲನ ಮನಸ್ಸಿಗೆ ಶಾಂತಿ.